मगरमच्छ जबर नहीं, कछुआ खान बाल नहीं, शाम का खान खत्म नहीं, कुत्ते का होय कोई अंदर भाषा नहीं, ಈ ರುದ್ರಾಯ ಹುಟ್ಟಿದ ಲೇ ಬೆಟ್ಟ ಬೆಪ್ಪಳ ಸಂಸಾರವನ್ನು ಇದು ಸಂಸಾರದ ದೇಶದ ಬಗ್ಗೆ ಹೆಜ್ಜೆ ಪರೋಪರವಾಗಿ ಸುಟ್ಟು ಭಸ್ಮ ಮಾಡಿದರೆ ನಾನು ರಾಜ್ಯರ ವೀರ ವೈರಿಗಳಿಗೆ ಯಮ ಕಿಂಕರ ರುದ್ರ ಎಲೆ ಅಲ್ಲದೆ ಹತ್ತ ನೋಡಿ ನಿಮ್ಮ ತಮ್ಮ ಕ್ರಾಂತಿಯನ್ನು ಕೈ ಕಾಲವನ್ನು ಮುರಿಸಿ ಸ್ವಚ್ಛನವನ ಧರ್ಮವನ್ನು ಸುಲಿಸಿ ಮಾಡಿಕೊಂಡು ರೋಜ ಸಿಂಹಾಸನದಲ್ಲಿ ಮೆರಬೇಕಾದ್ರೆ ಇಂದು ರೋಜ ಮಟ್ಟದ ಕುಸ್ತಿ ಕಣದಲ್ಲಿ ನನ್ನ ಬಂಧವರಿ ಕ್ರಾಂತಿ ಭೀಮರಾಯನ ಗೆಲ್ಲುವಂತೆ ಮಾಡಿದಲ್ಲ, ನಿನ್ನ ಕೈ ಕಾಲವನ್ನು ಮುರಿಸಿ ಬಿಡಲಾರೆ. ಪೈಲ್ವಾನ್ ಭೀಮರಾಯ್, ಇದು ಏನಿದೆ? ಇಂದಿನ ರಾಜಮಟ್ಟದ ಕುಸ್ತಿಕರಣದಲ್ಲಿ ಗೆದ್ದೆ ಗೆಲ್ಲುತ್ತಿರುವ ಸರ್ವಯೋಗದಲ್ಲಿ ಹೋಗುತ್ತಿಲ್ಲ ಲೇ, ಅದು ನಿನ್ನ ಮೂರ್ಖತನ. ಬೇರೆಯವರ ಮಲ ಏನು ಗೊತ್ತೋ, ನನ್ನ ಕ್ರಾಂತಿಯ ಶೌರ್ಯ ಶೌರ್ಯ ಸಾಹಸ ಲೇ ಭೀಮರಾಯ, ನನ್ನ ಗೌಡರಾಜನ ಮುಂದೆ ಅವರು ಇನ್ನು ಹಸುಳೆ. ಗೌಡರಾಜನ ಗರಡಿಯಲ್ಲಿ ಬೆಳೆದ ಹುಲಿ ಹೆಬ್ಬುಲಿ, ನನ್ನ ಕೇವಲ ಹುಲಿಯಲ್ಲೋ ರುದ್ರಯ್ಯ. ಮೂರು ಲೋಕದ ಗಂಡ ಮಿಂಡ, ಈ 7 ಕೋಟಿ ತಂದ ನನ್ನ ಕ್ರಾಂತಿ ಶಿಷ್ಯ, ನನ್ನ ಕ್ರಾಂತಿಗೆ ಶಿಷ್ಯ, ನನ್ನ ಶಿಷ್ಯನ ಒಂದೇ ಒಂದು ಬದುಕಿಗೆ ನಿನ್ನ ಶಿಕ್ಷಣಿಲ್ಲವೋ ಕೆಲವು ಪುಡಿ ಪುಡಿ ಆದಿತ್ತು. ಹೌದಾ, ಹೊತ್ತ ನಾಯಿ ಮುಲ್ಲ ಹೇಳಿದರು ನನಗೆ ಚೆನ್ನಾಗಿ ಗೊತ್ತು. ನಿನ್ನಂತ ರಾಜಕೀಯ ಮುಂದೆ ಹೇಗಿರುವ ನನಗೆ ಚೆನ್ನಾಗಿ ಗೊತ್ತಿದೆ. ಶಾಸಕರು ಸುಮ್ಮನೆ ಇದ್ದರೆ ಅದು ಬೇರೆ ಮಾತನಾಡ್ತೀಯ ಮಗಳೇ. ನಿನ್ನಲ್ಲಿಯ ತಾಕತ್ತಲ್ಲಿದ್ದರೆ
ಮತ್ತೊಮ್ಮೆ ಅವಕಾಶ ಕೊಡ್ತೀನಿ. ಬೆಪ್ಪಳು ಗಂಡು ಕಟ್ಟಿ ಕ್ರಾಂತಿ ಬೆನ್ನೆಲುಬಾಗಿ ತಿರುಗಬಾರ್ದು. ಮತ್ತೊಮ್ಮೆ ಅವಕಾಶ ಕೊಡ್ತೀನಿ. ನನ್ನೊಂದಿಗೆ ಕೈ ಜೋಡಿಸು. ಮುಂದೆ ಬರುವ ಚುನಾವಣೆಯಲ್ಲಿ ನಿನ್ನನ್ನು ಈ ಗ್ರಾಮದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನನ್ನು ಮಾಡುತ್ತೀನಿ. ನಿನ್ನ ಕುಸ್ತಿ ಕೌಶಲ್ಯಕ್ಕೆ ನಮ್ಮ ರಾಜ್ಯದಿಂದ ರಾಜ ಪ್ರಶಸ್ತಿ ಕೊಡ್ತೀನಿ. ಏನಂತೀಯ? ರಾಜಕೀಯರಲ್ಲಿ ಹೇಳಿ ಕೇವಲ ಸಾಲದ ರುದ್ರಯ್ಯ ಆ ದಮ್ಮಿರಬೇಕು. ಆ ದಮ್ ನನ್ನ ಕಾಂಗ್ರೆಸ್ ಗೂಳಿಯಲ್ಲಿದೆ. ಗೂಳಿಯ ಕೊಂಬು ಮುರಿದು ಸತ್ಯ ಮಾಡಿ ಒಲಿಸಬೇಕು. ನಾನು ರಾಜ ಪ್ರಶಸ್ತಿ ವಿಜಯ ಕುಸ್ತಿ ಪೈಲ್ವಾನನೇ ಅಲ್ಲ. ಸತ್ಯವಾದ ಮಾತು ಈಗ ನಿನ್ನ ಬಾಯಿಂದ ಹೊರಬಂತು ನೋಡು. ನೀನು ಕುಸ್ತಿ ಪೈಲ್ವಾನನೇ ಅಲ್ಲ. ದೂತು ಮುಂದೆ ಹೆಟ್ಟು ಗಟಾರಿಯಲ್ಲಿ ಪೈಲ್ವಾನ ಸೋಲಿಸಿ ನಿನ್ನ ಗಂಡು ಅಂತ ಎದುರು ಸೂರ. ಈಗ ಅವರಿವರ ಕೈ ಕಾಲು ಹಿಡಿದುಕೊಂಡು ರಾಜಕೀಯಲ್ಲಿ ಮುಂದೆ ಬಂದು ಬಿಳಿ ಪ್ಯಾಂಟ್ ಶರ್ಟ್ ಹಾಕಿಕೊಂಡು ಮೇಲೆ ಕೆತ್ತಿಲ್ಲ ಮಾಡೋ ಈ ಕುಸ್ತಿಯಲ್ಲಿ ನಿನಗೆ ಸೋಲಿರುತ್ತೆ ಹೆಂಗದ ನಾ ತೋರಿಸ್ತೀನಿ. ಸಾಲಿಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ಟರೆ ವರದಕ್ಷಿಣ, ಬೇಡವೆಂದು ನೀಡಿದರೆ ಭಿಕ್ಷೆ, ದೇವರ ಗುಂಡಿಗೆ ಹಾಕಿದರೆ ದಾನ, ಅನಾಥಾಶ್ರಮಕ್ಕೂ ಕೊಟ್ಟರೆ ಆನ, ನ್ಯಾಯದಲ್ಲಿ ಕೊಟ್ಟರೆ ದಂಡ. ಇಂಥ ಸಂಪತ್ತನ್ನು ಧಿಕ್ಕರಿಸಿದ ಹೋದ ಪೈಲ್ವಾನ್ ಭೀಮರಾಯ್ ಚೆನ್ನಾಗಿ ಕೇಳಿಸಿಕೋ. ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ಎಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ಕ್ರಾಂತಿ ಸೋತ ಸುದ್ದಿ ನನಗೆ ಚೆನ್ನಾಗಿ ಬರಬೇಕು. ಇಲ್ಲವಾದ್ರೆ ಗೊತ್ತಲ್ಲ ನನ್ನ ಕೈ ಚಳಕ. ಸಿಹಿಯದ ಮರ್ಯಾದ ಹಂಗ ಅಲ್ಲ. ಕೇಳ್ರಪ್ಪ, ಉತ್ತರ ಕರ್ನಾಟಕದ ಪ್ರಸಿದ್ಧ ಮಲಪ್ರಭೆಯ ನಾಡು ಬೆಳಗಾವಿ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ಕಡಿವಾಳ ಗ್ರಾಮದಲ್ಲಿ ಇಂದು ಬೀರಲಿಂಗೇಶ್ವರ ರಥೋತ್ಸವದ ಅಂಗವಾಗಿ ಏರ್ಪಡಿಸಿದ ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಜಂಗಿ ಕುಸ್ತಿ ಪೈಲ್ವಾನ್ ಭೀಮರಾಯನ ಪರಮ ಶಿಷ್ಯ, ನಮ್ಮೂರಿನ ಹುಲಿ, ಕ್ರಾಂತಿಯ ಕಿಡಿ, ಕ್ರಾಂತಿವೀರ, ಕ್ರಾಂತಿ ಎಲ್ಲ ಎದುರಾಳಿ ಪೈಲ್ವಾನರನ್ನು ಗೆದ್ದು ಪ್ರಥಮ ಬಹುಮಾನ ಪಡೆದು ನಮ್ಮೂರಿನ ಕೀರ್ತಿ ಪತಾಕಿ ಉತ್ತುಂಗ ಶಿಖರಕ್ಕೆ ಹಾರಿಸಿದ್ದಾನೆ. ಜೈ ಬಜರಂಗ ಬಲಿ. ನಮ್ಮೂರಿನ ಹುಲಿ, ಜೈ ಬಜರಂಗ ಬಲಿ. ಬರ್ತೇನೆ ಮುಂದಿನ ಚುನಾವಣೆಯಲ್ಲಿ ಬರ್ತೇನೆ. ಮತ್ತೊಮ್ಮೆ ಆಳ್ಬಿಟ್ಟಿ ಗುರುಗಳೇ, ಗುರುದೇವ, ಈ ನಿಮ್ಮ ಶಿಷ್ಯನಿಗೆ ಆಶೀರ್ವಾದ ಮಾಡಿ. ಎದ್ದೇಳು ಹುಲಿ, ಎದ್ದೇಳು. ನನ್ನ ಹೃದಯ ಗೆದ್ದಂತ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಮತ್ತು ಈ ನಿನ್ನ ಹುಟ್ಟೂರ ಕಡೆಯವಲ ಕಲ್ಲಾಪುರದಲ್ಲಿ ಸುತ್ತಮುತ್ತ ರಾಜ್ಯದಲ್ಲಿ ನಿನ್ನ ಮಿಂಚುವಂತೆ ನಾ ಮಾಡಿದೆ. ಹಾಗಲು ನಿನ್ನಂತ ಶಿಷ್ಯನ ಪಡೆದು ನಾನೇ ಧನ್ಯ. ನಾನು ನಿನ್ನ ಹಾಗೆ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳ ಬೆಳ್ಳಿ ಕಡೆಯು ಹಾಕಿ ಬೆನ್ನು ತಟ್ಟಿದರು. ಕ್ರಾಂತಿ, ಇದೊಂದು ನಿನಗೆ ದಾರಿ ಹೇಳಿಕೊಡುತ್ತೇನೆ.
ಸದಾ ನಿನ್ನ ಕೈಯಲ್ಲಿ ಇರಬೇಕು. ಇದು ನಿನ್ನಲ್ಲಿ ಇರೋ ತನಕ ಸೋಲೆಯಲಿಲ್ಲ. ಇದು ಕೇವಲ ಖಡ್ಗವಲ್ಲ, ಈ ನಿನ್ನ ಗುರಿನ ಆತ್ಮೆಯಿಂದ ತಿಳಿದುಕೋ. ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಂಡ ಈ ಖಡ್ಗ ಈ ದೇಹ ಮಣ್ಣಲ್ಲಿ ಮಣ್ಣಾಗುವವರೆಗೂ ನನ್ನೊಂದಿಗೆ ಇರುತ್ತೆ ಗುರುಜಿ. ತಂದೆ ತಾಯಿ ಆದರಕ್ಕಿಂತ ಅಣ್ಣ ತಮ್ಮಂದಿರಿಗೆ ತುತ್ತು ಉಂಡ ಬಡದ ಒಲೆಯದು. ಅಷ್ಟೇ ಅಲ್ಲದೆ ಸುತ್ತಮುತ್ತ ರಾಜ್ಯವನ್ನೇ ಗಡುಗಡೆ ಬೆಳಗಿಸಿದ ಭೀಮ್ರಾವ್ ಪಳಗಿದ ಪಾಂಡವಲಿಯದ. ಎದುರಾಳಿ ಯಾರೇ ಬರಲಿ ಮೀಸೆ ತಿರುಗಿಸಿ ಸ್ವಾಟ್ಟಿ ಹೊಡೆದು ಮಣ್ಣು ಮುಗಿಸುವುದೇ ಈ ಜಲದಂಕಣ ಮಲ್ಲನ ಚದುರಂಗದಾಟ. ಶಬ್ಬಾಸ್ ಕಾಂತಿ ಶಬ್ಬಾಸ್. ನಿನ್ನ ಶೌರ್ಯದಿಟ್ಟು ನೋಡಿ ಕೇಳಿ ನನಗೆ ಆನಂದವಾಯ್ತು. ನಾನೇ ಗೆದ್ದಿನನ್ನು ತಲೆ ಎತ್ತಿ ಬೀಸಿ ತಿರುಗಬಡಲೇ ಕ್ರಾಂತಿ. ನಾಳೆ ನಿನ್ನ ತಲೆ ಕತ್ತರಿಸಿ ನಾಡ ಮಣ್ಣಿನಲ್ಲಿ ಊತ ಹಾಕಲಿಲ್ಲ ನನ್ನ ಹೆಸರು ಗರುಡ ರಾಜನೇ ಅಲ್ಲ. ಲೇ ಬಣ್ಣ ನನ್ನ ಮಗನೇ, ಎಲಬಿಲ್ಲ ನನ್ನ ನಾಲಿಗೆ ಬದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಕೈಯಲ್ಲಿ ಕೊಡಬೇಕಾಗುತ್ತದೆ. ಬಲು ಎತ್ತರದಿಂದ ಮಾತನಾಡಲೇ ಯಪ್ಪ ಸ್ಟಾರ್ಟಿಂಗ್ ಶುರುವಾದ್ರಿ ಕಡ್ತಲ್ ಬರ್ತಲ್ಲ ಹೊಡ್ತ್ರಿ ಗೋಡ್ಮಿಂಚ ಬಡ್ತ್ರಿ ಸಿಡಿಲ ಬತ್ ನನಗ ಎರಡಕ್ಕೆ ಒಂದ ಕುಡೆ ಬಂದ್ಬಿಟ್ಟು ನನಗೆ ಎಚ್ಚರಿಕೆ ಗಂಟೆ ಬಾರಿಸುವ ನಿನ್ನ ಹಿಂದೆ ಈ ಪೈಲ್ವಾನ್ ಗೋಡೆಯನ್ನು ಹಾರಾಡುತ್ತೀಯ ಮಗನೇ. ಹೊತ್ತು ನೋಡಿ ಹಾರಿಸುವೆ ಈ ನಿನ್ನ ಗುರುವಿನ ದರಿದ್ರ. ಲೇ ಗಂಡಸ್ತನವನ ಸೆಂಡ ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅಶಬ್ದವಾಗಿ ಮಾತನಾಡುವುದಲ್ಲದೆ ಸಿಗರೇಟ್ ಬಿಡುವಲ್ಲಿ ಏನು ನನ್ನ ಮಗನೇ. ಏ ಕ್ರಾಂತಿ, ಲೇ ಗರುಡ, ಕ್ರಾಂತಿ ರಾಜ್ ನಿನ್ನ ಸೂರ್ಯವನ್ನು ತೋರಿಸಲ್ಕ ಇದು ರಾಜಕೀಯ ಅಲ್ಲ, ಇದು ಕುಸ್ತಿ ಕಲೆ ಇದು ನೆನಪಿರಲಿ. ನನಗೆ ಉಪದೇಶ ಮಾಡಲು ನೀ ನನ್ನ ಗುರುನೂ ಅಲ್ಲ, ಆಡಿನ ಶಿಷ್ಯನೂ ಅಲ್ಲ. ಆಡಿನ ಹುಲಿತರ ಬೆಳೆಸಿದ ಈ ನಿನ್ನ ಶಿಷ್ಯನನ್ನು ಮುಂದಿನ ವರ್ಷ ಇದೇ ಕುಸ್ತಿ ಕಣದಲ್ಲಿ ಮಣ್ಣು ಮುಗಿಸದ ಬಿಡಲಾರೆ ಈ ರಣಧೀರ. ಲೇ ಪಂಡ ನನ್ನ ಮಗನೇ, ಮುಂದಿನ ವರ್ಷ ಅಲ್ಲಲೇ ಇಡೀ ನಿನ್ನ 7 ಜನ್ಮ ಚಲಿಸಿ ಬಂದರ ಅದು ನಿನ್ನಿಂದ ಸಾಧ್ಯವಿಲ್ಲ.
ಗೆದ್ದರೆ ಭಾರತ ಬಹಾದೂರಲಿ, ಜಂಬ ಕೊಚ್ಚಿಕೊಂಡರೆ ಕೊಚ್ಚಿಗಿದ ರೈತನಾಗಲಿ. ಬರ್ರಿ ರಾಜನವ್ರೆ, ಮುಂದೆ ತೋರಿಸಲ ಪವರ್ ಏನೈತೆ ಅಂತ. ಬಾಟಿ ಮುಂದೆ ಏಕೆ? ನಾನು ಮನಸ್ಸು ಮಾಡಿದರೆ ಇದೇ ಕ್ಷಣದಲ್ಲಿ ತೋರಿಸುವವರಿಗೆ ಆಗಲು ನಕ್ಷತ್ರವನ್ನು ನಡಿಬರ. ಇದು ಕಾಲಚಕ್ರದ ಆರಂಭ. ಅಷ್ಟೇ ನಾನು ಈ ಗರುಡ ರಾಜನ ಅಂಗೈಯಲ್ಲಿರೋದು ಬರುತ್ತೇನೆ. ಹೋಗಲೇ ಹೋಗ. ನಿನ್ನ ಅಂತೆ ಎಂಬ ಕಾಂತ ನನ್ನ ಕೆಲಿದೆ ಅಂದ ಮೇಲೆ ಯಾರಿಂದ ತಪ್ಪಿಸಲು ಸಾಧ್ಯವಿಲ್ಲ. ಹೋಗಬೇಡ ಕ್ರಾಂತಿ, ಹೋಗಲೇ ಬಿಡು. ಈ ಸಂತೋಷ ಸುದ್ದಿಯನ್ನು ನಿನ್ನ ಅಣ್ಣ ಅತ್ತಿಗೆ ಜೊತೆ ಮಳೆ ಹೋಗಿ ಹಂಚಿಕೋ. ನಾನು ಹಾಗೆ ಗಡಿ ಮಕ್ಕಳೇ ಹೋಗಿ ಹುಡುಗರ ತಾಲೀಮನ್ನು ನೋಡಿಕೊಂಡು ಬರುತ್ತೇನೆ. ನಿಮ್ಮ ಇಚ್ಛೆಯಂತೆ ಆಗಲಿ ಗುರುದೇವ. ಗೆಲುವಿನ ಅಮರವನ್ನು ತಲೆ ಮೇಲೆ ಏರಲು ಬಿಡಬಾರದು. ಸೋಲಿನ ನೋವನ್ನು ಮನಸ್ಸಿನ ಆಳಕ್ಕೆ ಇಳಿಸಬಾರದು ಎನ್ನುವ ನನ್ನ ಅಣ್ಣನ ಅಮೃತವಾಣಿಯನ್ನು ನಾನೆಂದು ಮರೆಯಲಾರೆ. ಮುಡಿದ ಮಲ್ಲಿಗೆಯ ತೋಟ ಮಂದಾಸ ಬೀರುವ ಆ ಮಲ್ಲಿಗೆ ಎಣ್ಣೆ ಮುಡಿದ ಆರಿಗೆ ನಿಯಮಕ ಈ ಜನರ ಮಧ್ಯೆ ಚಂದ್ರನಂತೆ ಹೊಳೆಯುತ್ತೆತ್ತ. ಎಲ್ಲಿ ಮರೆಯಾದಳು ಆ ನನ್ನ ಚೆಲುವಿನ ಚಂದ್ರಮುಖಿ. ನಾನು ಬಯಸಿದ ರಾಜ ಇಲ್ಲಿ ನಿಂತಿದ್ದಾನೆ, ಇರ್ಲಿ. ಹೇ ಕಾವೇರಿ, ನೀನ ನನ್ನ ಎರಡು ಕಣ್ಣರು ಈ ಜನರ ಮಧ್ಯೆ ನನ್ನ ಚಂದ್ರ ಹುಡುಕಾಡುತ್ತಿದ್ದವು. ಕ್ರಾಂತಿ, ಇಂದು ನಿನ್ನ ಕುಸ್ತಿಯಲ್ಲಿ ನಿನ್ನ ಶೌರ್ಯ ಸಾಹಸನ್ನು ಕಂಡು ನನಗೆ ಬಹಳ ಬಹಳ ಖುಷಿಯಾಯಿತು. ಅಷ್ಟೇ ಅಲ್ಲ, ಶೂರಾದಿ ಶೂರ ನಾನೇ ಧೀರನೆಂದು ಮೆರೆಯುತ್ತಿರುವ ಈ ಊರಿನ ಗರುಡನನ್ನು ಮಣ್ಣು ಮುಕ್ಕಿಸಿದೆಯಲ್ಲ, ನನಗೆ ಪರಮಾನಂದವಾಯಿತು. ಪರಮಾನಂದ ಅಲ್ಲ ಕಾವೇರಿ, ಹಿಡಿ ಹಾಲು ಕುಡಿದಷ್ಟು ಸಂತೋಷವಾಯಿತು. ಮಳೆ ಬಂದರೆ ಮರದ ದಡಿ ನಿಲ್ಲಬೇಡ, ಕಷ್ಟ ಬಂದರೆ ಎಂಟರ ಮನೆಗೆ ಹೋಗಬೇಡ, ಸುಖ ಬಂದರೆ ನಂಬಿದ ದೇವರನ್ನು ಕೈ ಬಿಡಬೇಡ ಎನ್ನುವ ಹಾಗೆ ಪ್ರಾಣಕ್ಕೆ ಪ್ರಾಣ ಕೊಡುವ ಗೆಳತಿ ನೀನು ನನ್ನೊಂದಿಗೆ ಇರುವಾಗ ಈ ಕ್ರಾಂತಿಗೆ ಸೋಲೆಂಬ ಅಪಸರವೇ ಇಲ್ಲ ಕಾವೇರಿ, ಅಪಸರವಿಲ್ಲ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಸ್ತು, ಗುರು ಕಲಿಸಿದ ವಿದ್ಯೆ, ಸೋಲಿಸಲಾಗದ ಶಕ್ತಿ ಕಾಪಾಡಿಕೊಂಡು ಬಂದಿದ್ದು ಸತ್ಯ. ಬಾಲದಲ್ಲಿ ಕೂಡಿದ ನಮ್ಮಿಬ್ಬರ ಪ್ರೀತಿ ಅಮರವಾಗಿರಬೇಕೆಂದರೆ ಅಮರವಾಗಿರ್ಬೇಕಂದ್ರಿ? ಅಮರವಾಗಿರಬೇಕೆಂದರೆ ಈ ಸುಂದರ ಸಮಯದಲ್ಲಿ ನಿನಗೆ ಒಂದು ಮರೆಯಲಾಗದ ಒಂದು ಕಾಣಿಕೆ ಕೊಡಬೇಕಾವೇರಿ. ಹೌದಾ ಕ್ರಾಂತಿ? ಅದೇನಂತ ಬೇಗ ತೋರಿಸಿ ನೋಡೋಣ. ತೋರಿಸಬೇಕ ಕಾವೇರಿ? ಹಾಗಾದರೆ ಕಣ್ಣು ಮುಚ್ಚು ಕಾವೇರಿ. ಆಯ್ತು, ನಿಮ್ ಇಷ್ಟದಾಗ್ಲಿ. ಕ್ರಾಂತಿ, ಇದೇನಿದು? ಇದು ಅಲ್ಲ ಕ್ರಾಂತಿ, ನಾನು ಮರೆಯಲಾಗದಂತ ಕಾಣಿಕೆಯನ್ನು ಕೊಟ್ಟಿದ್ದೀರಲ್ಲ. ಈ ಮೂಗುತಿ ಪ್ರೇಮದ ಸಂಗೀತ ನೋಡಿ. ಈ ಪ್ರೇಮಿಗಳಲ್ಲಿ ಯಾವ ಪ್ರೇಮಿನೂ ಈ ಮೂಗುತಿನ ಕೊಟ್ಟಿಲ್ಲ. ಇಂದು ನಾನು ನಿಜವಾಗ್ಲೂ ಮುತ್ತೈದೆ ಆದೆ. ಕ್ರಾಂತಿ, ನನಗೆ ಆಶೀರ್ವಾದ ಮಾಡಿ. 5 ಮುತ್ತು 10 ಒಳೆ ಮುತ್ತೈದೆ ಕಾವೇರಿ. 5 ಮುತ್ತು 10 ಒಳೆ ಮುತ್ತೈದೆ. ಮೊದಲನೇ ಮುತ್ತು ಎಂದರೆ ಅಣಿಯಲ್ಲಿರುವ ಕುಂಕುಮ,
ಎರಡನೆಯ ಮುತ್ತು ಅಂದರೆ ಮೂಗಿನಲ್ಲಿರುವ ಮೂಗುತಿ ಕಾವೇರಿ. ಇನ್ನು ಮೂರನೆಯ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ. ಏನು ನಾಲ್ಕನೆಯ ಮುತ್ತು ಕೈಯಲ್ಲಿರುವ ಸಿರುಬಳೆ. ಏನು ಐದನೆಯ ಮುತ್ತು ಕಾಲಲ್ಲಿರುವ ಕಾಲುಂಗುರ ಕಾವೇರಿ, ಕಾಲಲ್ಲಿರುವ ಕಾಲುಂಗುರ. ಈ ಮುತ್ತುಗಳ ಬಗ್ಗೆ ನಿಮಗೆ ದಿವ್ಯ ಶಕ್ತಿಯನ್ನು ಹೇಳ್ಕೊಡ್ತೀರಾ? ಅವಶ್ಯಕ್ಕಾಗಿ ಹೇಳುವ ಕೇಳು ಕಾವೇರಿ. ಮೊದಲನೆಯ ಮುತ್ತು ಎಂದರೆ ಹಣಿಯಲ್ಲಿರುವ ಕುಂಕುಮ. ಕುಂಕುಮದ ಬಣ್ಣ ಕೆಂಪು. ಕೆಂಪು ಈ ಜಗತ್ತಿಗೆ ಅಪಾಯಕಾರಿಯಾಗಿ ತೋರುತ್ತದೆ. ಗಂಡನ ಬಿಟ್ಟು ಬೇರೊಬ್ಬ ಪುರುಷ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವನನ್ನು ಭದ್ರಕಾಳಿ ಅವತಾರ ತಾಳೆ ಸಂಹಾರ ಮಾಡಲಿ ಎಂದು ಕೆಂಪು ಕುಂಕುಮ ಧರಿಸುತ್ತಾರೆ ಕಾವೇರಿ. ಹಾಗಾದ್ರೆ ಎರಡನೇ ಮುತ್ತು? ಎರಡನೆಯ ಮುತ್ತು ಮೂಗಿನಲ್ಲಿರುವ ನತ್ತು. ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನ ಹೆಸರಲ್ಲಿ ತನ್ನ ಉಸಿರು ಬೆರೆಯಲಿ ಎಂದು ಮೂಗಿನಲ್ಲಿ ಮೂಗುತಿ ಧರಿಸುತ್ತಾರೆ ಕಾವೇರಿ. ಮೂರನೇ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ. ತಾಳಿಯ ಬೆಲೆ ಅಪಾರವಾದದ್ದು. ಈ ಪ್ರಪಂಚದಲ್ಲಿ ಮೂಡ ದಿಕ್ಕಿನಿಂದ ಹುಟ್ಟುವ ಆ ಸೂರ್ಯನನ್ನೇ ಸಂಹಾರಗೊಳಿಸಿದ್ದು ಈ ತಾಳಿ. ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬ ಶಿಶುನಾಳಾಗಿ ಮಾಡಿ ತೊಟ್ಟಿಲು ತೂಗಿದ್ದು ಈ ತಾಳಿ. ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಕುತ್ತಿಗೆಗೆ ಬಂದರು ಸಹಿಸಿಕೊಂಡು ಹೋಗಲೆಂದು ಗಂಡನಿಂದ ತಾಳಿ ಕಟ್ಟಿಸುತ್ತಾರೆ ಕಾವೇರಿ. ಹಾಗಾದ್ರೆ ಈ ನಾಲ್ಕನೇ ಮುತ್ತಿನ? ನಾಲ್ಕನೆಯ ಮುತ್ತು ಕೈಯಲ್ಲಿರುವ ಹಸಿರು ಬಳೆ. ಈ ರೈತ ಭೂತಾಯಿ ಉಡಲು ತುಂಬುತ್ತಾನೆ. ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬ ಮೂರು ತಾಳಿನ ಕೂರಿಗೆಯ ಮಾಡಿ ಈ ಭೂತಾಯಿ ಒಡಲು ತುಂಬುತ್ತಾನೆ. ಕೆಲವು ದಿನಗಳೇ ಹಚ್ಚು ಹಸುರಾಗಿ ನಿಂತಿರುತ್ತಾಳೆ ಈ ಭೂತಾಯಿ. ಅದರಂತೆ ಗಂಡನ ಮನೆಯಲ್ಲಿ ಹೆಣ್ಣಿನ ಬಾಳು ಸದಾ ಹಚ್ಚು ಹಸುರಾಗಿ ಇರಲಿ ಎಂದು ಕೈಯಲ್ಲಿ ಹಸಿರು ಬಳೆ ತುಡಿಸುತ್ತಾರೆ ಕಾವೇರಿ. ಐದನೆಯ ಮುತ್ತು ಕಾಲಲ್ಲಿರುವ ಕಾಲುಂಗುರ ಕಾವೇರಿ. ಇದು ಅಂತಿಂತ ಕಾಲುಂಗುರ ಅಲ್ಲ ಕಾವೇರಿ, ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ. ತವರ ಮನೆಯಲ್ಲಿ ವಾರಿಗೆ ಗೆಳೆಯರೊಂದಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಂದರಿಗೆ ಸೋಚಿತ ಆಡಿದ ಹೆಣ್ಣು ಮಕ್ಕಳು ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರು ಅತ್ತೆ ಮಾವರ ಆಜ್ಞೆ ಇಲ್ಲದೆ ಹೊಸ್ತಿಲು ದಾಟಬಾರದೆಂದು ಕಾಲಲ್ಲಿ ಕಾಲುಂಗುರ ಹಾಕುತ್ತಾರೆ ಕಾವೇರಿ. ಇದೇ ಈ ಭಾರತ ಸಂಸ್ಥಾನ, ಇದೇ ಹಿಂದೂ ಸಂಸ್ಕೃತಿ ಕಾವೇರಿ. ನೋಡಿ, ನಿಮ್ಮಷ್ಟು ತಿಳಿದವಳು ನಾನು ಇಲ್ಲ, ನಾನಿನ್ನು ಚಿಕ್ಕವಳು. ನೋಡಿ, ಈ ನಿಮ್ಮ ಮಾತು ಕೇಳ್ತಾ ಇದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ನಿಮ್ಮ ಸಂಸ್ಕೃತಿ ಸಂಪ್ರದಾಯ ಇನ್ನು ಹೆಚ್ಚಾಗ್ಲೇಬೇಕು. ಇದನ್ನು ಕಳೆದುಕೊಂಡ್ರೆ ನಾವು ಕಡಿಮೆನೆ. ನೋಡಿ, ನನ್ನ ಕ್ರೂರಿ ರುದ್ರೇಗೌಡನಿಂದ ನನ್ನನ್ನು ಪಾರ್ ಮಾಡಿ ನಿಮ್ಮ ತೋಳ ತೆಕ್ಕೆಯಲ್ಲಿ ಇಟ್ಕೊಳ್ಳೋದು ಯಾವಾಗಂತ ಕೇಳ್ತೇನೆ. ಈ ಆಸೆಯನ್ನು ಯಾವಾಗ ಈಡೇರಿಸ್ತೀರಾ? ಕಾವೇರಿ, ಪ್ರೀತಿ ಎನ್ನುವುದು ಮೂಗು ಬಾಯಿಂದ ಹುಟ್ಟುವುದಲ್ಲ ಕಾವೇರಿ, ಹೃದಯದಿಂದ ಹುಟ್ಟುವ ಆಶಾಕಿರಣ. ನೋಡು ಕಾವೇರಿ, ಈ ಪ್ರಪಂಚದಲ್ಲಿ ಆ ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟೇ ನಮ್ಮಿಬ್ಬರ ಪ್ರೀತಿಯು ಅಷ್ಟೇ ಸತ್ಯ. ಅದರಂತೆ ನಿಮ್ಮ ಅಣ್ಣ ಅಟ್ಟಾಸೋಡು ಬಗ್ಗು ಬಡಿದು ನನ್ನ ಅರಮನೆ ಅರಸಿಯನಾಗಿ ಮಾಡಿಕೊಳ್ಳದಿದ್ದರೆ ನಾನು ಭೀಮರಾವ್ ಗಡಿಯಲ್ಲಿ ಪಳಗಿದ ಆಂತಿನೇ ಅಲ್ಲ, ನಿನ್ನ ಪ್ರಿಯತಮನೂ ಅಲ್ಲ. ಆದರೆ ಅಪಸರವೇಕೆ? ನೋಡಿ, ನಾವಿಬ್ಬರು ಒಂದಾಗಿದ್ದೇವೆ. ನಮ್ಮನ್ನು ನಮ್ಮ ಅಣ್ಣ ಅಷ್ಟೇ ಅಲ್ಲ, ಆ ಹರಿಬ್ರಹ್ಮ ಬಂದರೂ ನಮ್ಮ ಸಂಬಂಧ ಮುರಿಯಲು ಸಾಧ್ಯವಿಲ್ಲ. ಆದರೆ ಈ ಸುಂದರ ಸಮಯದಲ್ಲೇ ನಿನ್ನ ಮಧುರವಾದ ಕಂಠದಿಂದ ಒಂದು ಗೀತೆಯನ್ನು ಆಡಬಾರದೆ ಕಾವೇರಿ. ಕ್ರಾಂತಿ, ಬರೀ ಗೀತೆ ಅಷ್ಟೇನಾ? ಬನ್ನಿ ಇಲ್ಲಿ ಮುಂದೆ. ನಿಮ್ಮ ಬಾಯಿಂದ ನನಗೆ ಒಂದೇ ಒಂದು ಸರಿ ಐ ಲವ್ ಯು ಅಂದ್ರೆ ಚೆನ್ನಾಗಿರುತ್ತೆ ರೀ. ಅದೇಂತದು ವಿಷಯ ಹೇಳ್ತೀನಿ ಕೇಳು. ಹೇಳು.
ಮಕ್ಕಳ ತರ ಹೇಳ್ತಾ ಇದ್ದೀರಾ? ಆ ಥರ ಅಲ್ಲ, ನಾನು ಹೇಳ್ತೀನಿ ಆಗ ಹೇಳಿ. ಐ ಲವ್ ಯು. ಏಟ ಅಲ್ಲಿ ಕಾವೇರಿ, ನಾವು ಸಣ್ಣ ನೋಡ್ರ. ಇನ್ನೊಂದ್ಸರಿ ಹೇಳಿ ಐ ಲವ್ ಯು ಅಂತ. ಹೇಳ್ತೀನಿ ಕೇಳ ಕಾವೇರಿ. ಐ ಲವ್ ಯು ಕಾವೇರಿ. ಐ ಲವ್ ಯು ಟು. ಧ್ವನಿಯಂತೆ ವರ್ಷದ ಶರಭಂತೆ ತವನಿಯ ಹಸಿರಂತೆ ಪ್ರೇಮವು ಆನೆಗೆ ಕೈಗೊಡು ಅದಕ್ಕೆ ಸಾವುಲ್ಲ ಎಂದು ತೋರಿಸು ಸಾವುಲ್ಲ ಎಂದು ಪ್ರೀತಿಸು ಈ ನಿಮ್ಮ ಹುರುಪು ಹುಮ್ಮಸ್ ನೋಡ್ತಾ ಇದ್ರೆ ಈ ಸಲ ಕಪ್ಪು ನಮ್ದೇ ಗ್ಯಾರಂಟಿ ಐತಿ. ನಿನ್ನಿಷ್ಟೇ ಅಲ್ಲ ಕಾವೇರಿ, ಈ ಸಲ ಕಪ್ ಹಿಡಿದ್ರೆ ಈ ಸಲ ನಿನ್ಗೊಂದು ಬೆಳ್ಳಿ ಕಡೆ ಕೊಡ್ತೇನೆ ಕಾವೇರಿ. ಬನ್ನಿ ಹಾಗಾದ್ರೆ ಹೋಗೋಣ.
ನೀನು ಮಗು, ನಿನಗೆ ನಾನು ಮಗು, ನಮ್ಮಿಬ್ಬರ ಮಗದರಲ್ಲಿ ಸದಾ ನಗು. ಹೋಗು ನಡಿ ಕಾವೇರಿ ಒಣ